ಸದಾಶಿವಂ ಚೈವ ಮಹೇಶಂ ತ್ರಿವಿಧಂ ಸ್ತುತಂ ಶಿವತತ್ವಂ ಮಹಾಸೇವ ನಿಷ್ಕಲಂ ಚೇತಿ ಕೀರ್ತಿತಂ ಸಕಲಂ ನಿಷ್ಕಲಂ ಚೈವ ಸದಾ ಶಿವಮಹೋಚ್ಯತೆ ಮಹೇಶಂ ಸಕಲಂ ವಿದ್ಯಾ ತ್ರಿವಿಧಾಸ್ತೆ ಭವಂತಿ ವೈ ಮೂಕಾಂಬಿಕಾಂ ಶಸಂಭೂತಾಂ ಚನ್ನಾಂಬಾಖ್ಯಾಂ ಮನೋಹರಾಂ ಮೂಕಾಂಬಿಕಾಂ ಶಸಂಭೂತಾಂ ಚನ್ನಾಂಬಾಖ್ಯಾಂ ಮನೋಹರಾಂ ಉನ್ನತ ಶುಭ ಗುಣಗಳ ಸಂಪನ್ನತೆಯಿಂ ಕ್ಷಾತ್ರದಾನ ಧರ್ಮಾದಿಗಳಿ ಚೆನ್ನಮ್ಮಾಜಿಗೆ ಸರಿಯ ಮನ್ನೆಯಲ್ಲೆನಿಸಿ ರಾಜ್ಯವಂ ರಕ್ಷಿಸಿದ ಭಕ್ತಿ ಸದಾಪಿ ಕುರ್ವಾಣ ಭೂತಿ ಭೂತಿ ವಿವರ್ಧನಿ ಶಿವಭಕ್ತಾನ ಚಯತಿ ಶೈವೋಕ್ತಾಚಾರವರ್ತಿನಿ ಪರಾಜಿತಾನ್ ಕೃತ್ವಾ ಲೋಕಾನಾಮ ಭಯಂತು ಸರ್ವದೇವ ಶಿರೋರತ್ನೆ ಅಚಿಂತ್ಯ ರೂಪೆ ಮಹೇಶ್ವರೇ ಬಿದನೂರಿನ ಅರಮನೆಯ ಹಜಾರದಲ್ಲಿ ಸೋಮಶೇಖರ ನಾಯಕ ಶಿವಲಿಂಗ ನಾಯಕರು ಒಂದೆಡೆ, ಮಹಾರಾಜ ಭದ್ರಪ್ಪ ನಾಯಕ ಗುರು ಬಿಚ್ಚುಗತ್ತಿ ವೀರಯ್ಯ ಇನ್ನೊಂದೆಡೆ ಗರುಡಿ ಮನೆಯಲ್ಲಿ ನಡೆದ ಪ್ರಸಂಗದ ಬಗ್ಗೆ ವಿಶ್ಲೇಷಿಸುತ್ತಾರೆ. ಅಂದು ರಾತ್ರಿ ಮಾರುವೇಷ ತೊಟ್ಟ ಇಬ್ಬರು ಒಬ್ಬರನ್ನೊಬ್ಬರು ಗುರುತಿಸಿ ಕಾವಲುಗಾರರ ಕಣ್ತಪ್ಪಿಸಿ ಕೋಟೆಯಿಂದ ಹೊರಗೆ ನಡೆಯುತ್ತಾರೆ ಸೋಮಶೇಖರ ಹಾಗೂ ಶಿವಲಿಂಗ ನಾಯಕರು. ವಿಜಾಪುರ ಸಂಸ್ಥಾನದ ನಾರಾಯಣ ಅಗ್ರಹಾರವನ್ನು ಬೆಂಕಿಗೆ ಆಹುತಿ ಕೊಟ್ಟ ಜಿನ್ನೋಪಂತನನ್ನು ಬಗ್ಗು ಬಡಿಯುವ ಪ್ರತಿಜ್ಞೆ ತೊಡುತ್ತಾನೆ ಅಗ್ರಹಾರದ ಗುಂಡಾ ಜೋಯಿಸ. ಮುಂದೆ ಕೂತ್ಕೊಂಡಿರೋನ್ ತುಳ್ಕೊಂಡು ಮುಂದಕ್ಕೆ ಹೋಗ್ತಿಲ್ಲ, ಕಣ್ ಕಾಣಲ್ಲ ಏನ ಬೇಕಾಗ್ತಾರೆ? ತಪ್ಪಾಯ್ತು ಮಗ, ತಪ್ಪಾಯ್ತು. ಕತ್ಲೆಯಲ್ಲಿ ಕಣ್ಣು ಕಾಣ್ಲಿಲ್ಲ ನೋಡು. ಕಣ್ಣು ಕಾಣ್ಲಿಲ್ಲ ಅಂದ್ರೆ ಆಟ ನೋಡಕ್ ಯಾಕಯ್ಯ ಬಂದೆ? ಮನೆ ತಪ್ಪು ಬಿದ್ದಿರೋ ತಾನೆ?
ಹೌದು ನಮ್ಮನ್ನ ಯಾರು ಅನ್ಕೊಂಡಿದ್ದೆ ನೀನು? ಸರಿ ಸರಿ ಆ ಕಡೆ ಹೋಗ. ನಿಧಾನ ನಿಧಾನ, ಹಳೆ ಚಪ್ಪಲ ಕೀಳು ಬಿಡ್ಬೇಕಲ್ಲ ಮಗ. ಸ್ವಲ್ಪ ಹೊತ್ತು ಕೂತಿದ್ದು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ತುಂಬಾ ಜೋರಿದ್ದೀರಿ ಅಂತ ಕಾಣುತ್ತೆ. ನೀವು ಯಾರು ಅಂತ ಹೇಳಲೇ ಇಲ್ಲ, ಯಾವ ಕಡೆಯಿಂದ ಬಂದವರು? ನಮ್ದಿದೆ ಪ್ರಾಂತ್ಯ, ನಿಂದ ಎತ್ಲಾಗತ್ತ? ನಾನು ಮೈಸೂರ್ ಸೀಮೆಯವನು. ನಮ್ಮ ಪ್ರಾಂತ್ಯಕ್ಕೆ ಬಂದ್ಬಿಟ್ಟು ನಮ್ಮನ್ನ ತುಳಿತೀಯಲ್ಲಯ್ಯ. ಎಲ್ಲಿಂದ ಎಲ್ಲಿಗೆ ಹೋದ್ರು ಹೀಗೆ ಬ್ಯಾರವ್ರೆ ಬಂದು ನಮ್ಮನ್ನ ತುಳಿಯದೆ? ಅವಸರದಲ್ಲಿ ಎತ್ತ ಹೊರಟಾಗಿದೆ, ಎಲ್ಲಿಗಂತ ಗೊತ್ತಾಗ್ಲಿಲ್ಲ. ಮೊದಲು ಎತ್ತ ಹೊರಟವರು ನಾವು. ಕೃಷ್ಣಯ್ಯ ಪಗದೇರಲವೋ ರಂಗಲ್ಲೋ. ಏನೋ ತಪ್ಪಾಯ್ತು ಅಂತ ಹೇಳಿದ್ನಲ್ಲ, ಅದಕ್ಕೆ ಯಾಕೆ ಇಷ್ಟೊಂದು ಸಿಟ್ಕೊಳ್ತೀರಿ? ಪದ ಪದ ನಮಗೆ ತೊಂದರೆ ಕೊಡ್ಬೇಡ, ರಸಭಂಗ ಆಗುತ್ತೆ. ಕೆಮ್ಮದಕ್ಕೆ ಯಾಕರಿಸ್ತೆ ಆಟ ನೋಡ. ಆಹಾ, ಏನ್ರಪ್ಪ ನೀವು ತುಂಬಾ ಆಟ ನೋಡ್ತೀರಾ? ಅಂದಾಗೆ ನೀವು ಏನ್ ಕೆಲಸ ಮಾಡ್ಕೊಂಡಿದ್ದೀರಿ? ನಾವ್ ಏನಾದ್ರೂ ಕೆಲಸ ಮಾಡ್ತೀವಿ, ನಿನಗೆ ಸುಮ್ಮನೆ ಆಟ ನೋಡು. ಹಾಗಲ್ಲ, ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ತಾರಲ್ಲ, ಅದಕ್ಕೆ ಹೇಳ್ದೆ. ಇಲ್ಲ, ನಾವೇನು ಮಾಡಕ್ಕಿಲ್ಲ. ಏನೀಗ ಅಂದ್ರೆ ಉಂಡಾಡಿ ಗುಂಡ್ರ ಹಾಗೆ ತಿಂದ್ಕೊಂಡು ತಿರ್ಕೊಂಡು ಇರ್ತೀರಿ ಅನ್ನಿ. ಯೋ, ನಿನ್ ಕೆಲಸ ನೀನ್ ನೋಡ್ಕೊಳಯ್ಯ, ಇಲ್ಲದು ಸಬ್ರಿ ನಿನ್ ಯಾಕಯ್ಯ ಆಟ ನೋಡಕ್ ಬಿಡಯ್ಯ. ಹಂಗಲ್ಲಪ್ಪ, ಕಟ್ಟು ಮಸ್ತಾಗಿದ್ದೀರಾ, ಸೈನ್ಯಕ್ಕೇನೋ ಸೇರ್ತಿರೇನೋ ಅಂತ ಕೇಳಿದ್ರಪ್ಪ ಅಷ್ಟೇ. ಸೈನ್ಯಕ್ ಸೇರಕತ್ತೆ ನಮ್ಗಿನ್ನ ಬಂದಿಲ್ಲ, ಹೋಗ ಎದ್ದಾಗ ಹೋಗ. ಇರಪ್ಪ ಇರಪ್ಪ, ವಯಸ್ಸಾದವ್ರ ಮೇಲೆ ಒಂದು ಚೂರು ಕರುಣೆ ಅನ್ನೋದೇ. ಸ್ತ್ರೀ ಪಾತ್ರ ದಾರಿಯದು ಎಂತ ಮೋಹಕ ಅಭಿನಯ. ಯುವರಾಜರ ಕಣ್ಣು ಆ ಬಡ ಪಾತ್ರಧಾರಿ ಮೇಲೆ ಬಿದ್ದಿರೋ ಹಾಗೆ ಕಾಣಿಸುತ್ತೆ. ಇಂಥ ದೇಹ ಸಿರಿ ರೂಪ ಲಾವಣ್ಯ ಹೊಂದಿರೋಳು ಬಡವಿ ಹೇಗೋ ಆಗ್ತಾಳೆ. ಅಂದ್ರೆ ನೀವು ಸೋತು ಶರಣಾಗ್ಬಿಟ್ರಿ ಅನ್ನೇ. ಆಗಲ್ಲ, ಅವಳ ನಟನಾ ಕೌಶಲ್ಯ ನನಗೆ ತುಂಬಾ ಹಿಡಿಸಿತು, ಅವಳಿಗೇನಾದ್ರೂ ಬಹುಮಾನ ಕೊಡಬೇಕು ಅಂತ. ನಿಮ್ಮನ್ನ ನೀವು ಕೊಟ್ಬಿಟ್ರು ಹೇಗೋ. ಏನು ಆ ಇಬ್ರು ಪಾತ್ರಧಾರಿ ಬಗ್ಗೆ ಏನೋ ಮಾತಾಡ್ಕೊಳ್ತಾ ಇದ್ರಿ? ನಮ್ ಪಾಡಿ ನಮ್ಮನ್ನ ಬಿಟ್ಬಿಡಯ್ಯ, ನಮ್ ಪ್ರಾಣ ಯಾಕ ಎತ್ತಿಂತೀಯ? ಅಲ್ಲ, ಆ ಹೆಣ್ಣು ಪಾತ್ರಧಾರಿಗೆ ನೀವೇನೋ ಬಹುಮಾನ ಕೊಡ್ಬೇಕು ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು
ವಿಷಯ ಹೇಳೋಣ ಅಂತ ಅನ್ನಿಸ್ತು. ಆ ಸ್ತ್ರೀ ವೇಷಧಾರಿ ಇದ್ದಾಳಲ್ಲ, ಆಕೆ ಹೆಣ್ಣಲ್ಲ ಗಂಡು. ಗಂಡಸು ಹೆಣ್ಣಿನ ವೇಷ ಹಾಕಿರೋದು. ನನ್ನ ರಾಜ್ಯದಲ್ಲೂ ಇಂಥ ಸೋಮಾರಿಗಳಿದ್ದಾರೆ. ಸೋಮಾರಿ ಸೋ ಬೇಗ ಕರೆದು ತಾ. ಅಪ್ಪಣೆ ಮಹಾತಾಯಿ. ಮಲ್ಲಮ್ಮ, ಉಪಹಾರ ಸಿದ್ಧವಾಗಿದೆಯಾ? ಸಿದ್ಧವಾಗಿದೆ ತಾಯಿ. ಬೀಜಗಳನ್ನು ಸಜ್ಜುಗೊಳಿಸಿರುವೆಯಾ? ಇದೀಗ ಸಜ್ಜುಗೊಳಿಸ್ತೀನಿ ತಾಯಿ. ಇವತ್ತೇ ಬಂದ್ರಲ್ಲ, ಹೆಂಗಸ್ರೇ ಗಂಟೆ ಗಟ್ಟೆ ಅಲಂಕಾರಕ್ಕೆ ಹಾಳು ಮಾಡ್ತೀರಿ ಅಂತ ಗಂಡಸರು ದೂರ್ತಾರೆ, ಆದ್ರೆ ನಿಮ್ಮ ವಿಷಯದಲ್ಲಿ ತಿರುವುರುವಾಗಿದೆ ನೋಡಿ. ಅದು ಹಾಗೆ ಮಹಾರಾಣಿಯವರು, ಗಂಡಸರು ಕೂಡ ವಯಸ್ಸಾಗ್ತಾ ಆಗ್ತಾ ದರ್ಪಣ ಪ್ರಿಯರಾಗ್ತಾರೆ. ಈ ಅಲಂಕಾರಕ್ಕೆ ಮನಸ್ಸೋತಾರೆ. ಅರೇದ್ ಹುಡುಗ ತರ ಆಗೋ ಚಪ್ಪಲ ತೋರ್ತಾರಲ್ವೇ? ಹಾಗೆ ಅಂದುಕೊಳ್ಳಿ ಮಹಾರಾಣಿಯವರೇ. ನಿಮಗೇನು ಮಹಾ ವಯಸ್ಸಾಗಿದೆ ಬಿಡಿ, ನಿಮ್ಮ ಕಣ್ಣಿಗೆ ನಾವು ಹೇಗಿದ್ದರೂ ಚಂದವೇ ಬಿಡಿ, ಆದರೆ ಪ್ರಜೆಗಳ ಕಣ್ಣಿಗೂ ನಾವು ಚಂದವಾಗಿ ಕಾಣಬೇಕು. ನಡಿಗೆ ಚುರುಕಾಗಿರಬೇಕು, ದೇಹ ಗಟ್ಟಿಮುಟ್ಟಾಗಿರಬೇಕು, ಹಾಗೆ ಕಾಣಬೇಕು ನಾವು ಅಲ್ಲವೇ ದೇವಿ? ಇದೆಂತ ಚೇಷ್ಟೆ ಈ ವಯಸ್ಸಿನಲ್ಲಿ, ಯಾರಾದರೂ ನೋಡಿದ್ರೆ? ಅಯ್ಯೋ ದೇವರೇ, ನಾನು ನನ್ನ ಹೆಂಡತಿಯ ಜೊತೆ ಚೇಷ್ಟೆ ಮಾಡದೆ ಇನ್ಯಾರ ಹತ್ತಿರ ಚೇಷ್ಟೆ ಮಾಡಲಿ? ಸದ್ಯ ಯುವರಾಜರು ಬರುತ್ತಾರೆ, ಗಂಭೀರ, ಸ್ವಲ್ಪ ಗಂಭೀರ. ನಾನು ದಂಡಿಗೆ ಹೆದರಲಿಲ್ಲ, ದಾಳಿಗೆ ಹೆದರಲಿಲ್ಲ, ಈ ಮಕ್ಕಳಿಗೆ ಹೆದರುತ್ತೇನೆ. ಗಂಭೀರ ಗಂಭೀರ. ಏನಣ್ಣಯ್ಯ ಗಂಭೀರ ಅಂತ ಇದೆಯಾ, ನಗ್ತಾ ಇದೆಯಾ? ಭಾವ, ನಿಮ್ಮ ರಾಜ ಗಂಭೀರಕ್ಕೆ ನಮ್ಮಿಂದ ಏನಾದರೂ ತೊಂದರೆ ಆಗಿದ್ರೆ ಹೇಳಿ, ನಾವು ನಂತರ ಬರುತ್ತೇವೆ. ಏನ್ರೋ, ನಮ್ಮನ್ನೇ ಆಡಿಕೊಳ್ಳುವಷ್ಟು ದೊಡ್ಡವರಾಗ್ಬಿಟ್ಟ ನೀವು. ಬನ್ನಿ ಕುಳಿತುಕೊಳ್ಳಿ. ಕ್ಷಮಿಸಿ ಅದಕ್ಕೆ, ನೀವು ಅಣ್ಣ ಸಂತೋಷವಾಗಿರೋದನ್ನ ನೋಡಿ ಸ್ವಲ್ಪ ಚೇಷ್ಟೆ ಮಾಡ್ಬೇಕು ಅನ್ಸ್ತು ಅಲ್ವೇ ಮಲ್ಲಮ್ಮ? ಅದು ಹಾಗಲ್ಲಕ್ಕ, ಈ ವಯಸ್ಸಿನಲ್ಲೂ ತಮ್ಮ ಮತ್ತು ಭಾವನವರ ಅನುರಾಗ ಅನ್ಯೋನ್ಯತೆ ನೋಡಿ ಸ್ವಲ್ಪ ಸಂಕಟವಾಯ್ತು ಅಷ್ಟೇ. ಓ ಸ್ವಾಮಿ, ಮೊದಲಿಗೆ ಇವರಿಗೆ ಯಾವುದಾದರೂ ದೇಶದ ರಾಜಕುಮಾರ ತಂದು ವಿವಾಹ ಶಾಸ್ತ್ರ ಮುಗಿಸಬೇಕು. ಏಕದ್ಕೆ ನಾವು ಸಂತೋಷವಾಗಿರೋದು ನಿಮಗೆ ಸಂತನಾ? ನಮ್ಮನ್ನು ನೋಡಿ ಸಂಕಟ ಪಟ್ಟವರಿಗೆ ಇನ್ನೇನು ಮಾಡಬೇಕು? ಅಯ್ಯೋ, ಸಂತೋಷ ಪಟ್ಟಿದ್ದು ನಾನು, ಸಂಕಟ ಪಟ್ಟಿದ್ದು ಇವನು. ಮೊದಲು ಇವನಿಗೆ ಯಾರನ್ನಾದ್ರೂ ತಂದು ಗಂಟಾಕಿ ಅದಕ್ಕೆ? ಇಲ್ಲ ಇಲ್ಲ, ವಯಸ್ಸಿನಲ್ಲಿ ನನಗಿಂತ ಒಂದು ವರ್ಷ ದೊಡ್ಡವನು ಇವನು, ಆ ಸೌಭಾಗ್ಯ ಎಲ್ಲ ಇವನಿಗೆ ಸಿಗಲಿ. ಇಲ್ಲ, ಆ ಸಂತೋಷನ ಸಂತನೋ ಮೊದಲು ಇವನಿಗೆ ಸಿಗ್ಲಿ. ಇಲ್ಲ, ಮೊದಲು ದೊಡ್ಡವರಿಗೆ ಆದ್ಯತೆ. ಇಲ್ಲ ಅಕ್ಕ, ಇವನಿಗೆ. ಸಾಕು ನಿಲ್ಸ್ರಯ್ಯ, ಕಚ್ಚಾಡ್ಬೇಡಿ. ಯಾವಾಗಲೂ ನಿಮ್ಮಿಬ್ಬರದು ಪೈಪೋಟಿ. ನಿಮ್ಮಿಬ್ಬರಿಗೂ ಸುಂದರವಾದ ಕಣ್ಣೀರನ್ನು ನೋಡಿ ವಿವಾಹ ಮಾಡೋಣ ಬಿಡಿ. ಅಯ್ಯೋ, ಮೊದಲು ಉಪಹಾರ ಮಾಡಲು ಬಿಡಿ, ಹೊಟ್ಟೆ ತಾಳ ಹಾಕ್ತಾ ಇದೆ. ನಿಮಗೆ ಯಾಕದ್ಕೆ ಈ ಶ್ರಮ ಎಲ್ಲ? ದಾಸಿಯರನ್ನ ಕರಿಬಾರ್ದೆ? ನನ್ನ ಗಂಡ ನನ್ನ ಮಕ್ಕಳಿಗೆ ನನ್ನ ಕೈಯಿಂದ ಬಡಿಸೋದ್ರಿಂದ ನನಗ್ ಸಮಾಧಾನ. ಇಷ್ಟು ಮಾಡ್ತಿದ್ರೆ ತಿಂದಿದ್ ಕರ್ಗೋಲ್ಲ ನೋಡು, ಆಮೇಲೆ ಬೊಜ್ಜು ಬಂದ್ಬಿಡುತ್ತೆ. ಯಾಕೆ ತಾವುಗಳು ಉಪಹಾರಕ್ಕೆ ತಡವಾಗಿ ಬರೋಣವಾಯ್ತು?
ಅಯ್ಯೋ, ಸರಿಯಾದ ಸಮಯಕ್ಕೆ ಬಂದೆವು. ತಾವು ಗಂಭೀರ ಗಂಭೀರ ಅನ್ನೋವರೆಗೂ ಕಾದಿದ್ದು ನಂತರ ಒಳಗೆ ಬರೋಣವಾಯ್ತು. ಸಾಕು ನಿಮ್ಮ ಹುಡುಗಾಟ. ನೀವಿಬ್ಬರು ತಡವಾಗಿ ಎದ್ದಿರೆಂದು ಕಾಣುತ್ತದೆ. ಅಯ್ಯೋ, ನಾನು ಜಾವದ ಕೋಳಿ ಕೂಗು ಮೊದಲೇ ಎದ್ದಿರ್ತೀನಿ. ನಾನು ಕೋಳಿ ಕೂಗಿ ತಕ್ಷಣನೇ ಎದ್ಬಿಡ್ತೀನಿ. ಸೊಳ್ಳು. ನೀವುಗಳು ನಿದ್ದೆಗೆಟ್ಟಂತೆ ತೋರುತ್ತದೆ. ಇಲ್ಲಪ್ಪ, ನಿಮಗೆ ತಲೆ ಕೊಟ್ಟರೆ ಸಾಕು, ಇಬ್ಬರ ಗೊರ ಗೊರ ಗೊರಕ್ಕೆ ಶುರು. ಮತ್ತ್ಯಾಕೆ ನಿಮ್ಮ ಕಣ್ಣುಗಳು ಕೆಂಪಾಗಿವೆ? ರಾತ್ರಿ ಎಲ್ಲಾದರೂ ಹೋಗಿದ್ದುಂಟೆ? ಉಂಟೆ, ಎಲ್ಲಿಗಾದರೂ ಹೋಗಿದ್ದುಂಟೆ. ತಮ್ಮ ಕಣ್ಣುಗಳು ಕೆಂಪಾಗಿವೆಯಲ್ಲ ಪ್ರಭು, ತಾವು ಎಲ್ಲಿಗಾದರೂ ಹೋಗಿದ್ದುಂಟೆ. ಹೌದು, ಹೋಗಿದ್ದೆವು. ನಿಮ್ಮಿಬ್ಬರನ್ನು ನಾವೇ ಸ್ವತಃ ಕಂಡಿದ್ದೇವೆ, ಮಾತಾಡಿಸಿದ್ದೇವೆ. ಸಾಧ್ಯವಿಲ್ಲ, ಮಹಾಪ್ರಭುಗಳು ಹೀಗೆ ಹೇಳಬಾರದು. ಬಡಪಾಯಿಗಳಾದ ನಮ್ಮ ಮೇಲೆ ತಮಗೇಕೋ ಕೋಪ ಬಂದಂತಿದೆ, ಅದಕ್ಕೆ ಕೃತ ಆರೋಪ ಹೊರಿಸುತ್ತಿದ್ದೀರಿ. ನಿನ್ನೆ ರಾತ್ರಿ ನಾವು ಅರಮನೆಯಲ್ಲೇ ಮಲಗಿದ್ದೆವು. ಹೌದು ಹೌದು, ಇವನು ಮಲಗಿದ್ದ ಎಂದ ಮೇಲೆ ನಾನು ಹೇಳೋದೇನಿದೆ ನನ್ನದು ಅದೇ ಉತ್ತರ. ಬಲೇ, ನಿಮ್ಮಿಬ್ಬರ ಒಗ್ಗಟ್ಟನ್ನು ಮೆಚ್ಚಬೇಕಾದ್ದೆ. ಆದರೆ ನಾವು ನಿಮ್ಮಿಬ್ಬರನ್ನು ನೋಡಿದ್ದಂತೂ ನಿಜ. ಹಾಗಾದರೆ ನಾವು ನಿಮ್ಮನ್ನು ಗುರುತಿಸಲಾರದಷ್ಟು ದಡ್ಡರೆ ನಾವು? ನಾವು ಪುರವೀಷಣೆಗೆಂದು ಮಾರುವೇಷದಲ್ಲಿ ಹೋಗಿದ್ದೆವು. ಅಲ್ಲಿ ನಿಮ್ಮ ತರಹವೇ ಇದ್ದ ಇಬ್ಬರನ್ನು ಕಂಡೆವು. ಅಂದ ಹಾಗೆ ಸೋಮಶೇಖರ ನಾಯಕರೇ, ನಿಮ್ಮ ಎಡಗೈಗೆ ಏನಾಗಿದೆ? ಅದು ವ್ಯಾಯಾಮ ಮಾಡುವಾಗ ಸ್ವಲ್ಪ ಪೆಟ್ಟಾಯ್ತು. ಹೌದು ಹೌದು ಹೌದು. ಓಹೋ, ವ್ಯಾಯಾಮ. ಇನ್ನೊಂದು ಸ್ವಲ್ಪ ದೂರ ಅಷ್ಟೇ, ನಾವೊಂದು ಸುರಕ್ಷಿತ ಜಾಗಕ್ಕೆ ಸೇರ್ಬಿಡ್ತೀವಿ. ನನಗ ನಂಬಿಕೆನೇ ಇಲ್ಲ ರೀ, ಮೊದಲು ಅನ್ನೋದೇ ಇಲ್ಲ ಅನಿಸುತ್ತೆ. ಹಾಗನ್ಬೇಡ ಕನಕ, ನಾವು ನಂಬಿಕೆ ಕಳ್ಕೋಬಾರ್ದು. ಆ ದಯಾಮಯನಾದ ಶಂಕರ ನಮ್ಗೊಂದು ದಾರಿ ತೋರ್ಸೇ ತೋರಿಸ್ತಾನೆ, ನಮಗೊಂದು ಸುರಕ್ಷಿತವಾದ ಜಾಗ ಸಿಕ್ಕೇ ಸಿಗುತ್ತೆ. ಏನ್ ಸಿಗುತ್ತೋ ಏನೋ.
ಏನಾ ಕಾರಣ ತೊಂದರೆ ಕೊಟ್ಟ ಈ ಮುಳ್ಳು ಕಂಟಿನ ಸುಮ್ಮನೆ ಬಿಡಕ್ಕಾಗತ್ತ? ಇದು ಯಾವತ್ತೂ ನಿನ್ ತಂಟೆಗೆ ಬರಬಾರ್ದು. ಇದನ್ನ ಬುಡ ಸಮೇತ ಕೊಚ್ಚಿ ಬಿಡ್ತೀನಿ. ಆದ್ರೆ ಅಲ್ಲಲ್ಲೇ ಹುಟ್ಕೊಂಡ್ರೆ ಮುಳ್ಳು ಪೊದೆಗಳನ್ನ ಹೇಗ್ ಕೊಚ್ಚ ಹಾಕ್ತೀರಾ? ನಮಗೆ ತೊಂದರೆ ಕೊಡೋ ಯಾವುದನ್ನು ಯಾರನ್ನು ಬೇರ್ ಸಹಿತ ಜೀವ ಸಹಿತ ಸುಮ್ಮನೆ ಬಿಡಲ್ಲ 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 ಬಿಡಲ್ಲ. ಚೆನ್ನಮ್ಮ